ಹಲೋ ಮಕ್ಕಳೇ, ಇವತ್ತು ನಾವು ಒಂದು ಇಂಗ್ಲಿಷ್ ರೈಮ್ನ ಕಲ್ತ್ಕೊಳ್ಳೋಣ. ಓಕೆ, ಅದಕ್ಕೂ ಮೊದಲು ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಗ ನಾವು ಯಾವುದೇ ಒಂದು ವಿಡಿಯೋ ಮಾಡಿದ್ರು ಸಹ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಓಕೆ, ಈಗ ಸ್ಟಾರ್ಟ್ ಮಾಡೋಣ. ನಾನು ಹೇಳ್ಕೊಡ್ತೀನಿ, ಹಾಗೆ ನೀವು ಹೇಳಿ. ಓಕೆ, ಇಟ್ಸ್ ರೈನಿಂಗ್, ಇಟ್ಸ್ ಪೋರಿಂಗ್. ಹೇಳಿ, ಇಟ್ಸ್ ರೈನಿಂಗ್, ಇಟ್ಸ್ ಪೋರಿಂಗ್. ದಿ ಓಲ್ಡ್ ಮ್ಯಾನ್ ಈಸ್ ಸ್ನೋರಿಂಗ್. ಹೇಳಿ, ದಿ ಓಲ್ಡ್ ಮ್ಯಾನ್ ಈಸ್ ಸ್ನೋರಿಂಗ್. He went to bed and bumped his head. ಹೇಳಿ, he went to bed and bumped his head and he couldn't get up in the morning. ಹೇಳಿ, and he couldn't get up in the morning. ಈಗ ಮತ್ತೊಂದ್ಸರಿ ಹೇಳ್ತೀರಾ? ಓಕೆ, ಇಟ್ಸ್ ರೈನಿಂಗ್, ಇಟ್ಸ್ ಪೋರಿಂಗ್. ಹೇಳಿ, ಇಟ್ಸ್ ರೈನಿಂಗ್, ಇಟ್ಸ್ ಪೋರಿಂಗ್. ದಿ ಓಲ್ಡ್ ಮ್ಯಾನ್ ಈಸ್ ಸ್ನೋರಿಂಗ್. ಹೇಳಿ, ದಿ ಓಲ್ಡ್ ಮ್ಯಾನ್ ಈಸ್ ಸ್ನೋರಿಂಗ್. He went to bed and bumped his head. ಹೇಳಿ, he went to bed and bumped his head and he couldn't get up in the morning. ಹೇಳಿ, and he couldn't get up in the morning. Thank you ಮಕ್ಕಳೇ.